हाय हेलो ವಿದ್ಯಾರ್ಥಿಗಳೆ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್ ಫಸ್ಟ್ ಪಿಯುಸಿ ಎಕ್ಸಾಮಿನೇಷನ್ ಅಪ್ಡೇಟ್ಗೆ ಸ್ವಾಗತ ವಿದ್ಯಾರ್ಥಿಗಳೇ. ನಿಮಗೆ ಗೊತ್ತಿರೋಗೆ ಪ್ರಥಮ ಪಿಯುಸಿ ಫೈನಲ್ ಪರೀಕ್ಷೆಗಳನ್ನು ಮತ್ತು ಪೂರಕ ಪರೀಕ್ಷೆಗಳನ್ನು ಕೂಡ ನಿಮಗೆ ಜಿಲ್ಲಾ ಮಟ್ಟದಲ್ಲಿ ನಡೆಯಕ್ಕೆ ಪಿಯುಸಿ ಬೋರ್ಡ್ ಅವರು ಅಧಿಕೃತ ಆದೇಶ ಕೂಡ ಮಾಡಿದ್ದಾರೆ. ನಿಮಗೆ ಗೊತ್ತಿರೋಗೆ ಪರೀಕ್ಷೆ ಒಳಪಟ್ಟಿ ಬಂದುಬಿಟ್ಟು ದಿನಾಂಕ 28/3/2022 13/2022 ಮಧ್ಯಾಹ್ನ 2:00 ರಿಂದ 5:30 ಅವಧಿಯಲ್ಲಿ ನಡೆಸೋಕ್ಕೆ ಆದೇಶ ಮಾಡಿದ್ದಾರೆ. ಇದು ಕೂಡ ಜಿಲ್ಲಾ ಮಟ್ಟದಲ್ಲೇ ಮಾಡ್ತಾರೆ. ಪ್ರಾಂಶುಪಾಲರು ಕೂಡ ಸಭೆ ಮಾಡಿಕೊಂಡು ಅವರು ನೋಡೋ ಸೆಂಟರ್ ಅಂತ ಫಿಕ್ಸ್ ಮಾಡ್ತಾರೆ. ಅಲ್ಲೇ ನಿಮಗೆ ಎಕ್ಸಾಮಿನೇಷನ್ ಕೂಡ ನಿಮಗೆ ಎಕ್ಸಾಮಿನೇಷನ್ ನಿಮ್ಮ ನಿಮ್ಮ ಕಾಲೇಜಲ್ಲಿ ನಡೀತದೆ. ಮತ್ತು ಪ್ರಶ್ನೆ ಪತ್ರಿಕೆ ಕೂಡ ಜಿಲ್ಲಾ ಮಟ್ಟದಲ್ಲಿ ಮುದ್ರಣವಾಗಿ ನಿಮ್ಮ ಕಾಲೇಜ್ಗೆಗಳಿಗೆ ಡಿಪಾರ್ಟ್ಮೆಂಟ್ ವೈಸ್ ನಿಮಗೆ ಕೊಡ್ತಾರೆ. ಸ್ಪಷ್ಟ ಮತ್ತು ಉತ್ತಮ ಗುಣಮಟ್ಟ ಇರಬೇಕು ಅಂತ ಅವರು ಮಾಡ್ತಾರೆ. ಮತ್ತು ಬಂದುಬಿಟ್ಟು ಪ್ರಶ್ನೆ ಪತ್ರಿಕೆ ಬಂದುಬಿಟ್ಟು ಮಾದರಿ ಯಾವ ರೀತಿ ಇರಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಫಸ್ಟು 5 ವಿದ್ಯಾರ್ಥಿಗಳ ಸಹಿ ಮಾಡ್ಕೊಂಡು ಅವರು ನೆಕ್ಸ್ಟ್ ಓಪನ್ ಮಾಡಬೇಕಾಗುತ್ತೆ. ಆ ಪ್ರೊಸೀಜರಲ್ಲಿ ನಮಗೆ ಎಕ್ಸಾಮಿನೇಷನ್ ಮಾಡಬೇಕಾಗುತ್ತೆ. ಮತ್ತು ನೋಡೋ ಸೆಂಟರ್ಗಳು ಕೂಡ ಮೆನ್ಷನ್ ಮಾಡಿರ್ತಾರೆ. ನೋಡೋ ಸೆಂಟರ್ಗಳು ಕಾಲೇಜುಗಳಿಗೆ ಪ್ರಶ್ನೆ ಪತ್ರಿಕೆ ಲಕೋಟೆಗಳು ಆಯಾ ಪರೀಕ್ಷಾ ದಿನಗಳನ್ನು ಮಧ್ಯಾಹ್ನ 12:30 ಒಳಗೆ ತಲುಪುವಂತೆ ನೋಡಿಕೊಳ್ಳಬೇಕು. ಅಂದರೆ ನೋಡೋ ಸೆಂಟರ್ಗಳಿಗೆ ಎಕ್ಸಾಮಿನೇಷನ್ ಸೆಂಟರ್ಗಳಿಗೆ ಮಧ್ಯಾಹ್ನ 12:30 ಒಳಗೆ ನಿಮಗೆ ಕ್ವಶನ್ ಪೇಪರ್ ತಲುಪಬೇಕು ಅಂತೇಳಿ ನೋಡ್ಕೋಬೇಕು ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಮಾದರಿ ಉತ್ತರ ಪತ್ರಿಕೆಗಳನ್ನು ನಿಮಗೆ ಮೆನ್ಷನ್ ಮಾಡ್ತಾರೆ. ಇದು ಮಾದರಿ ಉತ್ತರ ಪತ್ರಿಕೆಗಳು ಯಾವ ರೀತಿ ಇರ್ತದಂತ ಕೂಡ ಅದು ಕೂಡ ಮೆನ್ಷನ್ ಮಾಡ್ತಾರೆ. ಮತ್ತು ಮೌಲ್ಯಮಾಪನಗಳು ತಮ್ಮ ತಮ್ಮ ಪ್ರಾಂಶುಪಾಲರು ಕೂಡ ಸೂಚಿಸಲಾಗಿದೆ. ಮೌಲ್ಯಮಾಪನ ಆಯಾ ಕಾಲೇಜಿನಲ್ಲ ಆಯಾ ವಿಷಯಗಳ ಲೆಕ್ಚರ್ಸ್ಗಳು ಇರ್ತಾರಲ್ಲ ಆಯಾ ಕಾಲೇಜಿನ ಆಯಾ ವಿಷಯಗಳ ಟೀಚರ್ಸ್ಗಳೇ ವ್ಯಾಲ್ಯೂಷನ್ ಮಾಡ್ಕೋಬೇಕು ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಬಂದುಬಿಟ್ಟು ಮೌಲ್ಯಮಾಪನ ಬಂದುಬಿಟ್ಟು ದಿನಾಂಕ 24/2022 ಒಳಗೆ ನಿಮಗೆ ಮೌಲ್ಯಮಾಪನ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ನಿಮಗೆ ರಿಸಲ್ಟ್ ಬಂದುಬಿಟ್ಟು ದಿನಾಂಕ 30/2022 ಅಂತ ನಿಮಗೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಮಾಡಿದ್ದಾರೆ. ಮತ್ತು ಬಂದುಬಿಟ್ಟು ಶೇಕಡ 10% ಅಷ್ಟು ಉತ್ತರ ಪತ್ರಿಕೆಗಳನ್ನು ಪರಿಶೀಲನೆ ಮಾಡಲಾಗುವುದು ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಏನಾದರು ಕೊಂಡು ಬಂದಿದ್ದಾರೆ. ಮತ್ತು ಪರಿಶೀಲನಾ ಸಮಿತಿ ಕೂಡ ನಮಗೆ ನೋಡಿದ್ರೆ. ಮತ್ತು ಪೂರಕ ಪರೀಕ್ಷೆ ಬಂದುಬಿಟ್ಟು ದಿನಾಂಕ 30/2022 ವಾರ್ಷಿಕ ಪರೀಕ್ಷೆ ಫಲಿತಾಂಶ ಪ್ರಕಟಿಸುವ ಸಮಯದಲ್ಲಿ ಅನುತ್ತೀರ್ಣ ವಿದ್ಯಾರ್ಥಿಗಳಿಗೆ ಪೂರಕ ಪರೀಕ್ಷೆಗೆ ಶುಲ್ಕ ಕಟ್ಟಲು ಅನಾನುಕೂಲವಾಗದಂತೆ ಕಾಲೇಜು ಅವರು ನೋಡ್ಕೋಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತು ಒಂದು ವಿಶೇಷ ಸೂಚನೆ ಕೂಡ ಮಾಡಿದ್ದಾರೆ, ಅದನ್ನು ಕೂಡ ನೀವು ನೋಡ್ಕೋಬೋದು. ಇದು ಇವತ್ತಿನ ಪಿ ಯು ಸಿ ಎಕ್ಸಾಮಿನೇಷನ್ ಅಪ್ಡೇಟ್ಸು. ವಿಡಿಯೋಸಿದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳೇ. ತಿರ್ಗೋಣ ಮುಂದಿನ ವಿಡಿಯೋದಲ್ಲಿ.